ಎಂಟ್ರಿ ಇಲ್ವಾಣ. ನಮ್ಮ 390ಯಲ್ಲಿ ಸಾಹಸ ಮಾಡ್ತಾ ಇದ್ದೀವಿ. ಗಾಡಿ ಕತೆ ಏನಾಗಿದೆ ನೋಡೋಣ ಬನ್ನಿ. I will not bring this bike here. ಹಾಯ್ ಹಲೋ ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಹೊರಟಿರೋದು ಬ್ಲೂ ಲಗೂನ್ಗೆ. ಎಷ್ಟೊಂದು ಹತ್ರ 1.5 ತಿಂಗಳು ಆಗಿತ್ತು ಅಂದ್ಕೊಳ್ಳಿ ನಾವು ಹೋಗದೆ ರೈಡ್ಗೆ. ಎಲ್ಲೂ ಹೋಗಿಲ್ಲ. ಒಂದು ಚಾಮುಂಡಿ ಬೆಟ್ಟ ರೈಡ್ ಒಂದು ಹೋಗಿದ್ದು, ಅಂದ್ಬಿಟ್ರೆ ಇನ್ನೆಲ್ಲೂ ಹೋಗಿಲ್ಲ. ಗಾಡಿ ಸರ್ವೀಸ್ ಆಗ್ಬಿಟ್ಟು ಬಂದು ನಿಂತಿದೆ. ಇವತ್ತು ನಮ್ಮ ಕರ್ನಾಟಕ ಬಂದಾಗಿರೋದ್ರಿಂದ ಎಲ್ಲ ಗಾಡಿ ಎತ್ತಿದ್ದೀವಿ. ವ್ಲಾಗ್ಸು ಕಂಟಿನ್ಯೂಸ್ ಆಗಿ ಬರ್ತಾಯಿಲ್ಲ, ಎಲ್ಲೂ ಹೋಗೋಕ್ಕಾಗಿಲ್ಲ. ಈಗ ನಮ್ಮ ಅಕ್ಟೋಬರ್ ಲಾಸ್ಟ್ ವೀಕಲ್ಲಿ ನಮ್ಮದು ಮಡಿಕೇರಿ ರೈಡ್ ಇದೆ. ಅದರ ಇಂಟ್ರೆಸ್ಟ್ ಇದ್ದಿದ್ರೆ ಜಾಯ್ನ್ ಆಗಿ. ಇನ್ಸ್ಟಾಗ್ರಾಮಲ್ಲಿ ಮೋಟೋರಾಯಲ್ಸ್ ಪೇಜ್ನ ಫಾಲೋ ಮಾಡಿ, DM ಮಾಡಿ, ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೆ. ಪರ್ ರೈಡ್ ಎಷ್ಟಾಗುತ್ತೆ ಏನು ಅಂತ ಎಲ್ಲ ಇನ್ಫಾರ್ಮೇಷನ್ನು, ಪೋಸ್ಟರ್ಸ್ ಎಲ್ಲ ರೀಲ್ಸ್ ಆಗುತ್ತೆ. ಈಗ 2000 years later. ಕ್ವಿಕ್ ಅಪ್ಡೇಟು. ಈಗ ಮಿಸ್ ಆಗಿಬಿಟ್ಟಿದ್ದು ರೋಡ್ ಗೊತ್ತಿದೆ, ಬಟ್ ಇದು ಇನ್ನೊಂದು ರೋಡಲ್ಲಿ ಹೋಗ್ತಿದ್ದಾರೆ. ನಮ್ಮ ಹುಡುಗ ಪೆಟ್ರೋಲ್ ಹಾಕ್ಸಕ್ಕಂತ ಸ್ಟಾಪ್ ಕೊಟ್ಟಿದ್ದು, ಎಲ್ಲ ಹೊಂಟೋಗ್ಬಿಟ್ಟವ್ರೆ. ಗಾಡಿ ಮಾತ್ರ ಒಂಥರ ಬೇರೆನೇ ಫೀಲ್ ಕೊಡ್ತಾಯಿದೆ ಅಂದ್ಕೊಳ್ಳಿ. ಸರ್ವೀಸ್ ಆದಮೇಲೆ ಫುಲ್ಲು ಸ್ಮೂತಾಗೈತೆ. ನಮ್ಮ GT ಬಾಯ್ ಪೆಟ್ರೋಲ್ಗೆ ಸ್ಟಾಪ್ ಕೊಟ್ಟಿದ್ದ, ಅವನು ನಮಗೆ ಸಿಕ್ಕಿದ್ದಾನೆ. ಹೋಗ್ತಾ ಇದ್ದೀವಿ. ಏನು ಜಾಸ್ತಿ ದೂರ ಇಲ್ಲ, ಮನೆಯಿಂದ ಒಂದು 30 ಕಿಲೋಮೀಟರ್ಸ್ ಇರ್ಬೋದು ಇದು. A few moments later. ನೀವು ನೋಡಿ GT ಬಾಯ್ನ ಹೆಂಗೆ ಸ್ಟಿಕ್ಕರಿಂಗ್ ಮಾಡ್ಸಿರ. ರಿಚ್ ಕಿಡ್ ನಮ್ಮ ಫೌಂಡರು. ಹೆಂಗೆ ನೋಡಿ, ನೀವು ನೋಡ್ತಾ ಇರ್ಬೋದು ಗಾಡಿ ಹೆಂಗೆ ಕಾಣ್ತಾ ಇದೆ ನೋಡಿ. ಹೆಂಗೆ ಫುಲ್ ಸ್ಟಿಕ್ಕರಿಂಗು, ಕನ್ಸಲ್ಲೆಲ್ಲ ದೆವ್ವ ಬರಲಿ ಅಂತ ನೋಡಿ. ಹಾಕ್ದಿರೋರು ಒಂದು ಸ್ಕ್ರ್ಯಾಚ್ ಬೇರೆ ಹಾಕ್ಬಿಟ್ಟವ್ರೆ, ಅದಕ್ಕೇ ಇದು ಹಾಕ್ಸಿದ್ದಾನೆ. ಚೆನ್ನಾಗಿ ಮಾಡಿಸ್ತೀನಿ ಸ್ಟಿಕ್ಕರಿಂಗೆಲ್ಲ. ಇಬ್ಬರು ಹೋಗಬಾರ್ದು ಅಂತ ಸೀಟು, ಫುಲ್ ಕಾರ್ಬನ್ ಫೈಬರ್ ಡಿಪ್ಪು ಇಲ್ಲಿ ಎಲ್ಲ ಮಾಡಿಸೋನೆ. ಚೆನ್ನಾಗಿದೆ ಗಾಡಿ. 2000 years later. ಎಂಟ್ರಿ ಇಲ್ವಾಣ. ಯಾರೋ ಬಂದು ಗಲಾಟೆ ಮಾಡಿದಾರಂತೆ. ಹಾಂ, ಯಾರೋ ಗಲಾಟೆ ಮಾಡಿದಾರಂತೆ. ನಾನು ಲಾಸ್ಟ್ ಟೈಮ್ ಬಂದಾಗ ನೀವೇ ಇದ್ದಿದ್ದಾಗ ಗೊತ್ತಾಯಿಲ್ಲ. ಏನು ಬರೀ ಒಂದಷ್ಟು ಫೋಟೋಗಳು ತಗೋ ಹೋಯ್ತಲ್ಲ ಬಿಡುಗಡೆ ಅಂತ. ನಾವು ಆ ಕಡೆ ಏನಾದ್ರು ಆ ಕಡೆ ಬೇರೆ ಹಂಗೆ. ಹಾಂ, ಓಕೆ. ಪ್ಲೇಸ್ ಮಸ್ತಾಗಿದೆ, ಬಟ್ ಏನೋ ಗೊತ್ತಲ್ಲ, ಪ್ಲೇಸ್ ಚೆನ್ನಾಗಿರೋದನ್ನ ಯಾವಾಗಲೂ ಮಿಸ್ಯೂಸ್ ಮಾಡ್ಕೋತಾರೆ. ಅದರಿಂದ ಬಂದು ಎಲ್ಲ ಪ್ರಾಬ್ಲಮ್ ಆಗಿ ಸೆಕ್ಯೂರಿಟಿ ಆಗಿಬಿಟ್ಟು ಅಲೋ ಇಲ್ಲ ಅಂತ ಮಾಡಿದಾರಂತೆ. ಪ್ಲೇಸ್ ನೋಡಿ, ಈಗ ಮಸ್ತಾಗಿದೆ ಅಂದ್ಕೊಳ್ಳಿ. ಸ್ವಲ್ಪ ಬಿಸಿಲು, ಅದು ಬೆಟ್ಟದ ಮೇಲೆ ಹಚ್ತಾ ಇದ್ದೀವಿ. ಆಫ್ ರೋಡಿಂಗ್ ಎಲ್ಲೆಲ್ಲೋ ಕರ್ಕೊ ಹೋಗ್ತಾವ್ರೆ. ನಮಗಂತೂ ಗೊತ್ತಿಲ್ಲ ಇದೆಲ್ಲೇ ಹೋಗ್ಬೇಕೇನು ಗೊತ್ತೆ ಅಂತ. ಬಟ್ ಗಾಡಿ ಹೋಗಿದೆ ಇಲ್ಲಿ ಬೆಸ್ಟ್ ಇದೆ. ನಮ್ಮ ಗಾಡೀಲಿ ಫ್ಯಾನ್ ಆನ್ ಆಗ್ಬಿಟ್ಟು ಬಡ್ಕೋತೈತೆ ಗಾಯ್ಸ್. ನೋಡಿ ವ್ಯೂ ನೋಡಿ, ಸ್ವಲ್ಪ ಬಿಸಿಲು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಳ್ಳು ಟೈರ್ ಗೇರ್ ಪಂಚರ್ ಆದರೆ ಮುಗಿದ ಕತೆ ಗಾಯ್ಸ್. ಒಳ್ಳೆ ಸಾಹಸ ಮಾಡ್ತಿದ್ದೀವಿ. ಓ ಸರಿ, ನೋಡಿ ಇಲ್ಲಿ ರೋಡ್ ಹೆಂಗೈತೆ. ಮುಳ್ಳೆಲ್ಲ ಚುಚ್ತೈತೆ. ಅಣ್ಣ ನನ್ನ ಕೈಯಲ್ಲಿ ಆಯ್ತಾ. ನಮ್ಮ 390ಯಲ್ಲಿ ಸಾಹಸ ಮಾಡ್ತಾ ಇದ್ದೀವಿ. ಬಟ್ GTಯಲ್ಲೆಲ್ಲ ಹೆವಿ ಕಷ್ಟ ಅಂದ್ಕೊಳ್ಳಿ. ಇವು ನೋಡಿ ಗಾಯ್ಸ್ ಹೆಂಗಿದೆ. ಬಟ್ ನೋಡಿ ಮುಂದೆ ಅಲ್ಲಿ ಗಾಡಿ ಇಳ್ಸೋಕ್ಕಾಗಲ್ಲ. ಇಲ್ಲಿ 390 ಏನಿಲ್ಲ, ಇಳೀತದೆ. ನನಗೇನಿಲ್ಲ ಇಳಿಯಲ್ಲ ಅಂತ. ಒಳ್ಳೆ ಆಫ್ ರೋಡಿಂಗ್ ಎಕ್ಸ್ಪೀರಿಯೆನ್ಸು ಮಾತ್ರ.
ಅಮ್ಮ ನೋಡ್ತಾ ಇರ್ಬೋದು, ಫೈನಲಿ ಬಂದಿದ್ದೀವಿ ಪ್ಲೇಸ್ಗೆ. ಗಾಡಿ ಕತೆ ಏನಾಗಿದೆ ನೋಡೋಣ ಬನ್ನಿ. ನಮ್ಮ ಬಾಯ್ಸ್ ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇದ್ದಾರೆ. ಗಾಡಿ ನೋಡಿ ಗಾಯ್ಸ್ ಪಳ ಪಳ ಅಂತ ಹೊಳಿತಾ ಇದೆ. ಸೀಟ್ ಸರಿಯಾಗಿ ಕೂತಿಲ್ಲ. ಎಲ್ಲ ಆಫ್ ರೋಡಿಂಗ್ ನೋಡಿ ಅಲ್ಲಿ ಮಾಡ್ತಾವ್ರೆ ಹುಡುಗರು. ನೋಡಿ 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 ಹೆಂಗೆ ಮಾಡ್ತಾವ್ರೆ ಆಫ್ ರೋಡಿಂಗ್. ಈ ದಿನ ಇವರೇ ಎಲ್ಕ ಬಂದ್ಬಿಟ್ರು. ಗುಳಿಗಲ್ಲ ಇಲ್ಲ ಪ್ಲೇಸ್ ನೋಡಿ ಮಸ್ತ್ ಆಗಿದೆ ಅನ್ಕೊಳ್ಳಿ. I will not bring this bike here. Can train some father going down. ಹೊಸ ಟೈರಲ್ಲೇ ಬರಬೇಕು. ಒಂದು ರೋಡ್ ಕೇಳಿದ್ದಾನೆ, ಆದರೆ ಹಿಂಗಿದೆ ನೋಡಿ. ಪ್ಲೇಸ್ ನೋಡಿ. ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ಇಲ್ಲಿ ನಮ್ಮ ಚಿರೋ ಅವ್ರು ನೋಡಿ ರೈನ್ ಜಾಕೆಟ್ ವೇಸ್ಟ್ ಆಗಬಾರ್ದು ಅಂತ ಹಾಕಬಿಡೋದ ಅಂತ ಹಾಕೋತವ್ರೆ. ಅಲ್ಲಿ ನಮ್ಮ ಸ್ವರೂಪ್ ಅವ್ರು ಬರ್ತಾ ಇದ್ದಾರೆ. ಇದು ಆಕ್ಚುಲಿ ಚೆನ್ನಾಗಿರೋದು. ಒಡಿ ರೈಟ್, ಪುನಃ ಒಳಗಡೆ ಬಾ, ಹಂಗೆ ಸ್ಟ್ರೈಟ್ ಬಾ, ಸ್ಟ್ರೈಟ್ ಬಾ. ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ. ಗಾಡಿ ಕತೆ ನೀವು ನೋಡ್ತಾ ಇರ್ಬೋದು. ಆಫ್ ರೋಡ್ ಮಾಡಕ್ ಬರ್ತೇನೆ, ಆಫ್ ರೋಡ್ ಬಂದಿದ್ದಾನೆ. ಇಲ್ಲ ಇಲ್ಲಿ ಈ ಗಾಡಿಯಲ್ಲಿ ಆಗಲ್ಲ ಆಫ್ ರೋಡು. ಅರ್ಥ ನಿಮ್ಗೆ. ಗಾಡಿ ಟೈರ್ ನೋಡ್ತಾ ಇರ್ಬೋದು ಯಾವ ಲೆವೆಲ್ಗಾಗಿದೆ. ವೆರಿ ಗುಡ್. ಈಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಹೆಂಗಾಗಿದೆ ಗಾಡಿ? ಇಷ್ಟೊಂದು ಚೆನ್ನಾಗಿದೆ ಅಂದ್ರೆ ನೆಕ್ಸ್ಟ್ ಲದಾಖಿಗೆ ಅವ್ರು ಎಂಟ್ರಿ ಕೊಟ್ಟಿದ್ದಾರೆ. RC 390 ಗಾಡಿ ಇಳ್ಸಕ್ಕಾಗಲಿಲ್ಲ, ಸ್ವಲ್ಪ ಕಾಲು ಅವ್ರದ್ದು ಪೇನ್ ಆಗಿರೋದ್ರಿಂದ. ನೋಡಿ ಗೈಸ್, ನೀವು ನೋಡಬಹುದು, ಇದು ಬ್ಲೂ ಲೈನ್ಸ್ ಬಂದಿದ್ದೀವಿ. ಅಲ್ಲಿ ಆಫ್ ರೋಡ್ ಇತ್ತು. ಲಾಸ್ಟ್ ವೀಕ್ ಇಂಡಿಪೆಂಡೆನ್ಸ್ ಡೇ ಇರಲಿಲ್ಲ, ಲಾಸ್ಟ್ ಮಂತ್ ಇಂಡಿಪೆಂಡೆನ್ಸ್ ಡೇ ಲಾಸ್ಟ್ ವೀಕ್ ಅಂತಂದ್ರು, ಲಾಸ್ಟ್ ಮಂತ್ ಅಂದ್ರು, ಗೊತ್ತಾಗುತ್ತೆ ಯಾವಾಗ ಅಂತ. ಸೊ ನೋಡಿ ಗೈಸ್, ಅಲ್ಲಿರೋ ಆಫ್ ರೋಡ್ ನ ಇವರು ಇಳ್ಸಕ್ ಆಗ್ಲಿಲ್ಲ. ಕಾರಣ ಏನು? ಸ್ವಲ್ಪ ಇವ್ರದ್ದು ಚಿಕ್ಕದು ಗ್ರೌಂಡ್ ಕ್ಲಿಯರೆನ್ಸ್ ಚಿಕ್ಕದು. ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಓಕೆ, ಫೈನಲಿ ಒಂದು ಸ್ಪಾಟಿಂದ ಇನ್ನೊಂದು ಸ್ಪಾಟಿಗೆ ಹೋಗ್ತಾ ಇದ್ದೀವಿ. ಈಗ ಹಿಂಗಿನ ಹೋಗೋಕ್ಕಾಗಲ್ವಾ ಸ್ಟ್ರೈಟು? ಗೊತ್ತಿಲ್ಲ, ಎಲ್ಲ ಹೋಗ್ತವ್ರೆ ವಯಸ್ಸು. ನೋಡೋದ ಬನ್ನಿ ಎಲ್ಲಿ ಹೋಗ್ತವ್ರೆ ಅಂತ. ಇಲ್ಲೆಲ್ಲ ಓಡಿಸ್ಬೇಕಂದ್ರೆ ಗಾಡಿ ಎಕ್ಸ್ಪೀರಿಯೆನ್ಸ್ ಹೆವಿ ಇರಬೇಕು. ಇಲ್ಲ ಓಡಿಸೋದು ಕವಿ ಕಷ್ಟ. ಅದೇ ಹೇಳ್ತಾ ಇದ್ದೀನಿ, ಇವ್ರ್ಯಾಕೆ ಹಿಂಗೆ ಬಂದರು ನನಗೆ ಗೊತ್ತಿಲ್ಲ ನಿಜ. ಹಂಗೆ ಬಂದಿರೋ ನೋಡಿ ಮಧ್ಯ ಸಾಕೋದಾಗೈತೆ. ಏನಕ್ಕೆ ಇಲ್ಲಿ ಬಂದರು ಅಂತ ಗೊತ್ತಿಲ್ಲ. ಅಲ್ಲಿ ಚೆನ್ನಾಗಿತ್ತು ಸ್ಪಾಟು. ಅದೇನೆ ಇವ್ರು ಆ ಕಡೆ ಎಲ್ಲ ಹೋಯ್ತವ್ರೆ. ಅಲ್ಲಿ ಮಧ್ಯಕ್ಕೆ ಹೋಗೋದು ಅಂತವ್ರು. ಎಲ್ಲೆಲ್ಲಿ ಮಧ್ಯ ಐತಲ್ಲ ಅಲ್ಲಿಗೆ ಹೋಯ್ತವ್ರೆ. ನೋಡೋದ ಬನ್ನಿ, ಯಾಕೆ ತಲೆ ಕೆಡ್ಸ್ಕೋಬೇಕು. ನಮ್ಮ ಗಾಡಿ ಆಗಲೇ ನೀರು ಕುಡ್ಕೊಂಡು ಪೆಟ್ರೋಲ್ ಕುಡ್ಕೊಬಿಟ್ಟಿದೆ. ಈ ಬಡತವಿಂದ ದೇಶ
ATM ಅಲ್ಲ 390 ಅದಕ್ಕೆ ಪೆಟ್ರೋಲ್ ಕುಡಿಯೋದು. A few moments later. ಗಾಯ್ಸ್ ಫೈನಲಿ ಪ್ಲೇಸ್ ರೀಚ್ ಆಗಿದ್ದೀವಿ. ನೀವು ನೋಡ್ತಾ ಇರ್ಬೋದು ಪ್ಲೇಸ್ ಹೆಂಗಿದೆ ಅಂತ. ಮಸ್ತಾಗಿದೆ ಅಂದ್ಕೊಳ್ಳಿ. ನಮ್ಮ ಗಾಡಿ ಇಲ್ಲಿ ನಿಂತಿದೆ. ಇಲ್ಲಿ ಎಂಡು ಫುಲ್ ಆ ಕಡೆ ಈ ಕಡೆ ಎಲ್ಲ ನೀರು. ಅಲ್ಲಿ ನೋಡ್ಬೋದು ಆಫ್ ರೋಡಿಂಗ್ ಫುಲ್ಲು ಬೈಯಿ. ಗಾಡಿಗಳು ಲೈನಪ್ ನೋಡ್ಬೋದು ನೀವು. R15 ಇದೆ, GT 250, ಒಂದು RS 390, ಒಂದು NS, ಒಂದು ಡ್ಯೂಕ್ 200, ಒಂದು 390 ಆ್ಯಂಡ್ ಒಂದು ಹಿಮಾಲಯನು. ಎಲ್ಲ ನಮ್ಮ ಹುಡುಗರದೇ ಬೈಕ್ಸು. ಯಾವುದು ಜಾಸ್ತಿ ಕರ್ಸಿಲ್ಲ ಈ ಸತಿ. ಎಲ್ಲ ನಾವು ಹಂಗೆ ಶಾರ್ಟ್ ರೈಡ್ ಅಂದ್ಬಿಟ್ಟು ಬಂದಿದ್ದು. ಪ್ಲೇಸ್ ನೋಡ್ಬೋದು ಹೆಂಗಿದೆ ಅಂತ. ಫುಲ್ಲು ಸಾಹಸ ಪಟ್ಟು ಈ ಪ್ಲೇಸಿಗೆ ಬಂದಿರೋದು. ಹೆವಿ ಡಿಫಿಕಲ್ಟು. ನೋಡ್ತಾ ಇರ್ಬೋದು ಎರಡು ಕಡೆ ನೀರು, ಮಧ್ಯ ಗ್ಯಾಪು. ರೋಡ್ ನೋಡಿ ಹೆಂಗಿದೆ ಅಂತ, ಮಸ್ತಾಗಿದೆ. 2,000 years later. ಫೈನಲಿ ಬ್ಲೂ ಲಗೂನಿಂದ ಈಚೆ ಬಂದಿದ್ದೀವಿ. ಏನೇನೋ ಸಾಹಸ ಮಾಡಿಕೊಂಡು ಅಲ್ಲಿ ಎಲ್ಲೂ ಗಾಡಿ ಬಿಟ್ಟಿರಲಿಲ್ಲ. ಅದರಿಂದ ಅಲ್ಲೆಲ್ಲೋ ಸುತ್ತಾಡ್ಕೊಂಡು ಸ್ವಲ್ಪ ಊರೊಳಗೆಲ್ಲ ಎಂಟ್ರಿ ಕೊಟ್ಟು ಎಕ್ಸಿಟ್ ಆಗಿದ್ದೀವಿ. ಇನ್ನೇನು ಮೇನ್ ರೋಡ್ಗೆ ಹೋಗ್ತಿದ್ದೀವಿ. ಎಲ್ಲ ಬರ್ತಾಯಿದ್ದಾರೆ. ಹಿಂದೆ ಬಾಯ್ಸು, ಮುಂದೆ ಒಂದೇ ಗಾಡಿ ಇರೋದು. ಸರಿ ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸರಿ ಸ್ನೇಹಿತರೆ, ಬಾಯ್ ಬಾಯ್.